Devagiri Tea presents Devadarshana. ದೇವದರ್ಶನ್ ಪಳಿತ ಶಿಲೆ ಸಕ್ಕಡಂಗೆಲ್ಲ ಆತ್ಮೀಯ ವೀಕ್ಷಕಾಂಕ ನಮಸ್ಕಾರ. ಐಚೆ ಎಪಿಸೋಡ್ ಅಂತೂ ಅಮ್ಮಿ ಕುಮಟಾ ಗಾವ ಮದೇನ್ ತಶ್ಚೆ ಶ್ರೀ ಕಾವೂರ್ ಕಾಮಾಕ್ಷಿ ಕಾಲಭೈರವು ಅನಿ ರಾಯೇಶ್ವರ ದೇವಸ್ಥಾನ ದಕ್ಕಿತಸತಿ ಮಸ್ತ್ ಜನಕ ಹೆ ಕುಲದೇವತಾ ಜಾವನು ಆರಾಧನ್ ಗೆತ್ತಶ್ಚೆ ಹೆ ಚಂದ ಜಲಲ್ ದೇವಸ್ಥಾನ ಗಾವ ಮದೇ ಅಸುನು ಸಕ್ಕಡಾಲೆ ಗಮನ ಗೆತ್ತಸ ಅಸಲ್ ಏಕ್ ದೇವಸ್ಥಾನ ಆಜಿ ಅಮ್ಮಿ ಅಮ್ಗೆಲ್ಲ ದೇವದರ್ಶನ್ ಕಾರ್ಯಕ್ರಮಕ್ಕೇನ ತುಮಕ ದಕ್ಕಿತಸತಿ ಕಾರ್ಯಕ್ರಮಕ್ಕೆ ಸಕ್ಕಡಾಂಕೈ ಸ್ವಾಗತ. ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಅಮುಕ ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಅಮುಕ ಶಾಂತಿ ಸುಖ ದೀಗೆ ಶಾಂತಿ ಸುಖ ದೀಗೆ ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಅಮುಕ ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಅಮುಕ ಜನ ಸೇವನ ಉದಾರ ದಾನ ಧರ್ಮ ದೀನ ಜನ ಸೇವನ ಉದಾರ ದಾನ ಧರ್ಮ ಜ್ಞಾನ ದೀಪ ಸಚ್ಚಾಸ್ತ್ರ ಕರೈಗೆ ಶ್ರವಣ ಜ್ಞಾನ ದೀಪ ಸಚ್ಚಾಸ್ತ್ರ ಕರೈಗೆ ಶ್ರವಣ ಮಾನಧನ ತೂಗೆ ಮೂಲನಾರಾಯಣಾಲೆ ನಿತ್ಯ ಮಾನಧನ ತೂಗೆ ಮೂಲನಾರಾಯಣಾಲೆ ನಿತ್ಯ ಧ್ಯಾನ ಚಿಂತನ ಭಜ ಭಜನ ಭಕ್ತಿ ದೀವನು ಧ್ಯಾನ ಚಿಂತನ ಭಜನ ಭಕ್ತಿ ದೀವನು ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಅಮುಕ ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಅಮುಕ ಶಾಂತಿ ಸುಖ ದೀಗೆ ಶಾಂತಿ ಸುಖ ದೀಗೆ ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಅಮುಕ ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ ಅಮುಕ ಶಾಂತಿ ಸುಖ ದೀಗೆ ಶಾಂತೇರಿ ಜನನಿ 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 ಹಾವು ಹೇ ದೇವಸ್ಥಾನಚ ಅಧ್ಯಕ್ಷ ಆರ್ ಎಂ ಭಟ್ ಸಾಧಾರಣ 16 ವರ್ಷ ಜೊನಗೆ ನಂಗೆ ಅಧ್ಯಕ್ಷ ಕಾಮ ಕರ್ತಿ ಅಸ ಹೇ ದೇವಸ್ಥಾನ ಶ್ರೀ ರಾಯೇಶ್ವರ ಕಾವೂರ ಕಾಮಾಕ್ಷಿ ಕಾಲಭೈರವ ದೇವಸ್ಥಾನ ಹೇ ದೇವಸ್ಥಾನ ಪೂರ್ವಚಾವನಿಗೇನು ಶಿರೋಡ ಕಾಮಾಕ್ಷಿಚೆ ಮೂಲ ಜೆ ಕಾಮಾಖ್ಯಾಸನು ಶಿರೋಡ ಕಾಮಾಕ್ಷಿ ದೇವಾಹಣಿಗೆ ಪ್ರತಿಷ್ಠೆ ಕೆಲ್ಲಿ ಥಿ ರಾಯಮಳ್ಳಿ ಕಣ್ಣ
रायेश्वर कामाक्षी कालभैरव देवतीन थंय प्रतिश्ठे माक्षी पोर्तुगीज जाले दब्बाळीके निमित्त हे देवस्थानाचे आमगेले कुळावी लोक देवा घेवन घेवन हे कुमटाक मचवेर येयले आसत तेन्ना हांगा एक योग्य स्थान म्हणून घेवन ताणें हे हांगा काट्याचेर देवा दवरून घेवन प्रतिश्ठा केल्ली तेन्ना हे देवस्थानाक पयलीं पयलीं कसनेची नैवेद्याक वटुची समस्या आशिल्ले हे देवस्थानाक कुळावी पांच कुटुंबाक अनुसर संबंद पडवले आसत बाळगी पै पट्टण शेट्टी पै आनी किणी अशी पांच बेटकुळी पै हे पांच कुटुंबाचे हे देवस्थान चलून घेवन आयिल्ले अशें तेन्ना देवस्थानाक बरें नैवेद्याक बी भारी प्रॉब्लम समस्या आशिल्ले दिवस गेले तशी कितके तेगेले देवीले प्रभाव वाडून मोठो लोकांनी देवाले पुजा नैवेद्य करून घेवन चलून घेवन आयले आजी हे देवस्थान उर्जितावस्थे येवक जाल्यार आमगेले म्हालगड्यान केल्ले एक अत्यंत साहस म्हूण सांगचे हाडलां तेन्ना लोकांनी हे देवा खातीर मस्तींतले जमीन बिमीन दान दिले देवाल नैवेद्याक अशें एक सादारण हांवें हे देवस्थानाचे अध्यक्ष जावचे पयलें हे देवळा भितर कसने प्रकाराचे कसनेचे एक वैभव नाशिल्लो आमी तुगेले की गडगडेची एक विनंती करचे केले की तुगेले वैभव आमकां पळोवका आनी जाल्यार तितले तुगेले वैभव दाखोवन दी म्हणून घेवन हाजी एक आमकां समस्या आयली म्हळ्यार हे देवस्थानाचे उर्जितावस्थेक एक अर्चकान सांगिल्लें की म्हळ्यार हे देवस्थानाचे बाजून आशिल्ले इश्वराले लिंग बेगीन आठ बशिल्लो आसा तें समजाल्यार हे देवस्थानाचे एकदम उदार जाताले म्हणून घेवन तांणी सांगलें त्याच प्रमाण आमी देवी लेगीत एक प्रसाद मागलो देवीन बी तेच प्रमाण तांणी तिणें सांगलें ते वय ते विशय येव म्हण घेवन केन्ना ते इश्वरा लिंग समोर घेवन प्रतिश्ठा केले की आमी हांगा देवस्थानाचे वैभव एकदम वाडत गेलो बाजून सभागृह जाले वयर स्वाम्या राबचे हॉल तशी रूम अशें जालें आनीक इतले रुपयाची काम भांगरा काम किंवां बाकी मस्त नमनेचे वैभव वाडत गेलो आज पर्यंत आमी तिगेले एक अनुग्रहान आमी खंयची देवाक वैभव हाचे खातीर देणगे खातीर खंयी गेल्ले तिणें आमकां प्रसादार सांगिल्लें की तुमी खंय तरी वता म्हण जाल्यार आपल्याले एक प्रसाद घेवका म्हण जाल्यार तिणें आज पर्यंत प्रसाद दिल ना आनी आमी गेल्ले ना आनी म्हाका दिसता हे संदर्भार आमकां बारीक खुशी जाते आसा तिणें तिगेले उतरा प्रमाण वट्टूच हे चौकाचे वैभव वाडोवंक घेतिल्ले आसा हांगा वर्षां प्रती एक ना एक हाज धार्मीक कार्यक्रम चलते आसात आनी तूं अत्यंत म्हत्वाचे कार्यक्रम म्हळ्यार नवरात्री वडेपणव वडेपणवी दिवस मात्र बारी लोक भायर गांवचे मुंबय किंवां भायर देशाचे अशी हे देवाल दर्शनाक मस्त लोक येतात आनी आमगेले इतरे कुळा बी हांगा घेवन घेवन तिगेले देवाल दर्शन घेवन घेवन हें जे कौल प्रसाद म्हणून दिसाची तो कौल प्रसाद घेतात ह्या दिसा सकाळ दवरून घेवन रात्र दुसरे दिवस फालज्या पसून कार्यक्रम उरता सादारण 3 ते 4 घंटेक महामंगळ आरती महामंगळा आरती नंतर हांगा वडे सेवे कार्यक्रम चलता आनी दर्शन पात्र उठोवची त्या दिवस राबोवन घेवन ते हून उदकाचे हून तेलाचे कायले भितर हात घाण घेवन वड घाण घेवन वड काडतात ते वडे प्रसाद म्हण घेवन आयिल्ले भक्त लोकांक पानार वाडटात त्या दिवस सादारण 3 ते 4 हजार लोक ह्या देवस्थाना भितर संतरपणाचे प्रसाद घेतात आनी अशेची हो वैभव वाडत आसा आनी आमकां आमगेले स्वामीले मार्गदर्शन वेळवेर घडते आसा स्वामीन हांगा एक वळे गेल्ले 1913 भितर नोव्हेंबरांत हांगा तांणी येवन घेवन वास्तव्य केल्लें आमगेली एक व्हडाश आशिल्ली की आमी हे देवस्थाना भितर आमगेले स्वाम्यांक परमपूज्य श्री विद्याधिराज स्वाम्याले हांगा पळोवण घेवन तांगेले सेव करता म्हण घेवन आमकां एक आश आशिल्ली त्याच प्रमाण आमगेले स्वाम्यान आमकां अनुमती दिवन घेवन तांणी हांगा एक 10 दिवस सुमार हांगा राबोवन घेवन आमगेले हे वैभव पळोवन घेवन खूश पाविल्ले सची आनी आमकां तांणी मस्त रितीन आशिर्वाद दिल्लो आसा त्याच प्रमाण आमगेले हे कार्यक्रम बरे रितीन आनीक मुखार चल म्हण घेवन तिगेले की प्रार्थना करून घेवन म्हगेले 2 उतरां समाप्त कर जय जय कुल देवता जय जय कुल देवता महालक्ष्मी महामाये माता माहेश्वरी महालक्ष्मी महामाये माता
कामाक्षि दुर्गा दयकरियं चेरि महालक्ष्मी महामाये माता माहेश्वरी वैष्णवी शाम्भवी भवानी उद्धवी शाकंबरी शंकरी सर्वेश्वरी चंडमुंडमर्दिनी विजयाम्बिका विश्वेश्वरी महालक्ष्मी महामाये माहेश्वरी जय जय कुलदेवता जय जय कुलदेवता जय जय कुलदेवता जय जय कुलदेवता ಪಾಣೇಶ್ವರು ನಾರಸಿಂಹ ಭೈರವು ಭಯಂಕರು ಮಂಗೇಶು ನಾಗೇಶು ದೇವಕಿ ಕೃಷ್ಣು ರವಳನಾಥು ಲಕ್ಷ್ಮೀ ನಾರಾಯಣು ಗಣಪತಿ ಬೇತಾಳು ಪುರುಷು महालक्ष्मी महामाये माता माहेश्वरी जय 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 कुलदेवता जय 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 कुलदेवता जय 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 कुलदेवता जय जय कुलदेवता ಲಕ್ಷ್ಮೀ ಮಹಾಕಾಳಿ ಮಹಾಸರಸ್ವತಿ ಪಂಚದುರ್ಗ ನವ ದುರ್ಗ ದೀಯಂಕ ಸನ್ಮತಿ ದತ್ತ ದಿಗಂಬರು ಗುರು ಶ್ರೀ ಪಾದರಾಯ ಭಕ್ತಿ ಜ್ಞಾನ ದೀರೇ ಜ್ಞಾನದೀರೆ ಮೂಲ ನಾರಾಯಣ ಸದಯ ಭಕ್ತಿ ಜ್ಞಾನದೀರೆ ಭಕ್ತಿ ಜ್ಞಾನದೀರೆ ಭಕ್ತಿ ಜ್ಞಾನದೀರೆ ಮೂಲ ನಾರಾಯಣ ಸದಯ ಮಹಾಲಕ್ಷ್ಮೀ ಮಹಾಮಾಯೆ ಮಾತಾ ಮಹೇಶ್ವರಿ ಜಯ ಜಯ ಕುಲದೇವತಾ ಜಯ ಜಯ ಕುಲದೇವತಾ ಜಯ ಜಯ ಕುಲದೇವತಾ ವೀಕ್ಷಕಾನು ಆಜಿ ತುಮಿ ಕಾವೂರ್ ಕಾಮಾಕ್ಷಿ ರಾಯೇಶ್ವರ ಕಾಳಭೈರವ ದೇವಸ್ಥಾನ ಕುಮಟಾಚೆ ಪಳೆತ ಶಿಲಿಂತಿ ಅತ್ತ ಎಕ್ಸಾನ ವಿರಾಮ ಘೇವ್ಯಾ ದೇವಗಿರಿ ಟಿ ಪ್ರೆಸೆಂಟ್ಸ್ ದೇವದರ್ಶನ ವಿರಾಮನಂತರ ಕಾರ್ಯಕ್ರಮಕ್ಕ ಸ್ವಾಗತ. ತುಮಿ ಆಜಿ ಕುಮಟಾಚೆ ಕಾವೂರ್ ಕಾಮಾಕ್ಷಿ ರಾಯೇಶ್ವರ ಕಾಳಭೈರವ ದೇವಸ್ಥಾನ ಪಳೆತ ಶಿಲಿಂತಿ. ನಮೋ ಭೈರವ ನಮೋ ಕಾಲಭೈರವ ನಮೋ ಭೈರವ ನಮೋ ಕಾಲಭೈರವ ನಮೋ
ಭೈರವಾಯನಲು ಅಪಮೃತ್ಯು ಪರಿಹಾರವು ನಮೋ ಭೈರವಾಯನಲು ಅಪಮೃತ್ಯು ಪರಿಹಾರವು ನಮೋ ಭೈರವ ನಮೋ ಕಾಲ ಭೈರವ ಧರೆಗೆ ಪುಣ್ಯ ಕ್ಷೇತ್ರವಾಗಿ ಮೆರೆವ ಕಾಶಿವಾಸಿ ಎನಿಸಿ ಮೊರೆಯ ಹೊಕ್ಕ ಸದ್ಭಕ್ತರ ಉದ್ಧರಿಸಿ ಪೊರೆವ ದೇವ ನಮೋ ಭೈರವ ನಮೋ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ ಗನಿಭ ಪ್ರಜ್ವಲಿಪ ಜಟಾಧರ ತ್ರಿನೇತ್ರ ಸರ್ಪ ಕುಂಡಲ ಭರಿತ ಭಾಗ್ಯದಾತ ಭಯ ಸಂಹಾರ ಸರ್ವ ಮಂಗಳ ಮಾಂಗಲ್ಯ ಶಿವೇ ಸರ್ವಾರ ಸಾಧಿಕೇಶ್ವರ ನೇತ್ರ ಮೇಘವಿ ನಾರಾಯಣ ಮೋಸ್ತೆ ಹಂಗಾಚೆ ಹೇ ಕುಮಟಾ ಗಾಂವಚೆ ಕ ವಿಶೇಷ ಜಾವನ ಆಶಿಲ್ಲೆ ಕುಲದೇವಸ್ಥಾನ ರಾಯೇಶ್ವರ ಕಾವೂರ ಕಾಮಾಕ್ಷಿ ಕಾಲಭೈರವ ತಶೇಚಿ ಪರಿವಾರ ದೇವ ಅಶೇ ಹೇ ದೇವಸ್ಥಾನ ಹೇ ದೇವಸ್ಥಾನಾಂಚೆ ಮೂಲರ್ಚಕ ಪೈಲೆ ಪುರುಷೋತ್ತಮ ಗೋವಿಂದ ಭಟ್ ತದನಂತರ ತಗಲ್ ಭಾವು ವಾಮನ್ ಅನಂತ ಭಟ್ ತದನಂತರ ತಗಲೆ ಅತ ಹತ್ಕಾಲಿ ತಗಲ್ ದೋಗ್ಜಣ ಚಿರಡು ತಗಲೆ ಸಮೇತ ಹಂಗೆ ತೀಗ್ ಜನ ಮೇಳಂಗೇನು ಹಂಗೆ ಅರ್ಚಕ ಸ್ಥಾನ ಪೂಜೆ ಕೊರ್ನ ಇಲ್ಲ ಸ ಅತ್ತ ಅಮ್ಮೆ ಹಂಗೆ ಪೂಜೆಗೇವನು 50 ವರ್ಷಲಿ ತಜ್ಜ ಪೈಲೆ ತನ್ನ ಗುರು ಮಳ್ಳೆ ತೆ ಘರಣೆ ಚಶಿಲೆ ಪೂಜೆಗೆ ಅನೇಕ ಅತ್ತ ಅಮ್ಮೆ ಹಂಗೆ ಪೂಜೆಗೆತ್ಲೆ ತಶೇಚಿ ಹಂಗೆ ನಿತ್ಯಾಚೆ ಏಕ ನಿತ್ಯ ನೈಮಿತಿಕ ಮಹಿನ್ಯಾಂತ ಬಿತರಿ ನಿತ್ಯ ಪೂಜಾ ಸಕಾಳಚೆ 6 ಗಂಟೆ ರೀ ನಿರ್ಮಾಲ್ಯ ಪೂಜಾ ತಶೇಚಿ ಮಧ್ಯಾಹ್ನ ಕಾಲ ಪೂಜಾ ಅಭಿಷೇಕ ಮಹಾಭಿಷೇಕ ತಶೇಚಿ ಮಹಾನೈವೇದ್ಯ ತಶೇಚಿ ರಾತ್ರಿ ಪೂಜಾ 8:30 ಅಶ್ವಟು ನಿತ್ಯಾಚೆ ಆಯ್ತ ಅನಿ ತಂತುಚಿ ಮಹಿನ್ಯಾಂತ ಬಿತರಿ ಪ್ರತಿ ಶುಕ್ಲ ಪಕ್ಷ ಸಪ್ತಮಿ ಕೃಷ್ಣ ಪಕ್ಷ ಸಪ್ತಮಿ ಮಧ್ಯಾಹ್ನ ಕಾಲಕ ದೇ ಶುಕ್ಲ ಪಕ್ಷ ಸಪ್ತಮಿಕ ಹಂಗೆ ಏಕ ಗಣ ಹೋಮ ಕಲಶ ಸ್ಥಾಪನ ಪೂರ್ವಕ ತಶೇಚಿ ತಜ್ಜೆ ಗಣ ಹೋಮ ತಶೇಚಿ ಮಧ್ಯಾಹ್ನ ಕಾಲ ಪೂಜೆ ಒಳಾರಿ 1:30 ರೀ ಮಹಾಸಂತರ್ಪಣ ಹಂಗ ತಶಿ ರಾತ್ರಿ ಪೂಜೆಕ ಹಂಗಾಚೆ ಕ ಚೌಕಾವೇಲ್ ಆವೇಶ ಪೊಂಗೇನು ದೇವಾಲಯಾಚೆ ಅಭಿವೃದ್ಧಿ ಸಂಬಂಧನ ಮಾರ್ಗದರ್ಶನ ತಶೇಚಿ ಕುಳಾಯಿ ಲೋಕಾಲಯ ಭಜಕ ಲೋಕಾಲಯ ಏಕ ದರ್ಶನ ಮುಖಾಂತರ ತಂಗೆಲ್ಲ ಮಾರ್ಗದರ್ಶನ ಗೆವಿಚೆ ಹೇ ಪ್ರತಿ ಮಹಿನ್ಯಾಂತುಲೆ ಶುಕ್ಲ ಪಕ್ಷ ಸಪ್ತಮಿಕ ಅನಿ ಕೃಷ್ಣ ಪಕ್ಷ ಸಪ್ತಮಿಕ ರಾತ್ರಿ ಪೂಜೆ ಒಳಾರಿ ಅಪಂಗ ಗೆವಿಚೆ ಅನಿ ತಶಿ ಅಮಾಶಿಕ ಹಂಗೆ ವಿಶೇಷ ಏಕ ಲೋಕಾಲಯ ಏಕ ಕುಳಾಯಿ ಲೋಕಾಲಯ ಭಜಕ ಲೋಕಾಲಯ ಏಕ ವಿಶೇಷ ಅಭಿಷೇಕು ಅನೇಕ ಸಂತರ್ಪಣ ಅನಿ ತಶಿಚಿ ರಾತ್ರಿ 1 ತಾಸು ಭಜನ ತಶಿಚಿ ಪನ್ನವಾರ ಅಶಿ ನೈವೇದ್ಯ ಹಾಕೋರ್ಗೇನು ಅಂಗವಾಣಿಚೆ ಅನ್ ತನ್ನ ಸಾಂಗಿತ್ಲೇಕ ಅಮಾಶಿಕ ಕಸಲೇಕ ತಂಗ ತಂಗೆಲೆ ಶಕ್ತಿಯಾನುಸಾರ ಹೊಂಟಿದ್ದಿತ್ತಲ ಸಹ ಪ್ರದಕ್ಷಿಣ ಕಾಣುವತ್ತಲ ಸಜ್ಜಿ ಸರ್ವ ಸೇವಕೋರ್ನ ತಲ ಸಜ್ಜಿ ತಂಗ ತಂಗೆಲ್ ಮನ ಪ್ರಕಾರ 5 ಮಾಸ ಸಂಗೀತಾಜಿ 7 ಮಾಸ ಸಂಗೀತಾಜಿ 3 ಮಾಸ ಸಂಗೀತಾಜಿ ತಂಗ ತಂಗೆಲೆ ಸುಮಾರು ಭಜಕ ಲೋಕಾಲೆ ತಂಗ ತಂಗೆಲ್ ಕಷ್ಟ ಬದಲ ಮಾಗುಂಗಿತ್ತಲೆ ಸುಮಾರು ಇತ್ತು ಲೋಕಾಲ ಕಮ್ ಬೀಜಲ್ಲ ಸಹ ತಶೇಚಿ ಹಂಗೆ ಹೇ ವಿಶೇಷ ಕಿತ್ಕಿ ಮಳೆ ರೀ ಏಕ ಹೇ ವರ್ಷ ಅಂಬಿತ್ತರಿ ವಿಶೇಷ ಪರ್ವಣೆ ಮಳೆ ರೀ ನವರಾತ್ರಿಚೆ 15 ದಿವಸ ವಿಶೇಷ ದಿವಸ ಏಕೈಕ ನಮ್ಮನೆ ಅಲಂಕಾರ ವಾಹನಾಂಚೆ ರೀ ತಶೇಚಿ ಪಂಚಮಿ ಹಂಗೆ ಗಣಾಂಚೆ ಏಕ ವಿಶೇಷ ಪಂಚಮಿ ದಿವಸು ನವಮಿ ದಿವಸ ಏಕ ಅನಿ ತಶೇಚಿ ವಿಜಯದಶಮಿ ದಿವಸ ಉತ್ಸವ ಅನಿ ತಶೇಚಿ ಶಮಿ ಪೂಜಾ ತಶಿ ಬಲಿವಿಧಾನ ವಿಚಾರ ಅಶ್ವಟು ಕಾರ್ಯ ತಶಿ ಪುಣ್ಯ ದಿವಸು ಹಂಗಾಚೆ ಒಡೆಯ ಸೇವಾ ತಶಿಚಿ ಸರ್ವ ಕುಳಾವಿ ಲೋಕ ಭಜಕ ಲೋಕಾಂಕ ಕೌಲ್ ಪ್ರಸಾದಾಚ ಸೇವಾ ಹೀ ಘಡತಾ ಅನಿ ತಶಿ ಹಂಗಾಚೆ ವರ್ಷಾಸನಾಂಚೆ ಕಾರ್ಯಕ್ರಮಾಂಚೆ ಕಿತ್ಕಿ ಮಳೆ ರೀ ಪ್ರತಿಷ್ಠಾವರ್ಧಂತಿ ಫಾಲ್ಗುಣ ಶುದ್ಧ ಪಂಚಮಿ ಷಷ್ಠಿ ಸಪ್ತಮಿ ಹಂಗೆ ಲಘು ವಿಷ್ಣು ಹವನ ಲಘುರುದ್ರ ಹವನ ನವಚಂಡಿ ಹೋಮ ತಶಿ ಸಂತರ್ಪಣ ಹೆಂಗೆ ಘಡತಾ ತಶಿಚಿ ವೈಶಾಖ ಶುದ್ಧ ಸಪ್ತಮಿ ಪೈಲೆ ಪ್ರತಿಷ್ಠೆ ಜಲ ದಿವಸು ಹಂಗೆ ವಿಶೇಷ ಅಭಿಷೇಕೋ ತ್ಯಾ ದಿವಸ ಹಂಗೆ ನಗರ ಪ್ರದಕ್ಷಿಣೆ ಉತ್ಸವ ತಶಿಚಿ ಅಶೇಕ ಸಪ್ತಮಿಂಚೆ ಪರ್ವ ಕಾಲ ವಿಶೇಷ ಹಂಗೆ ತ್ಯಾ ಪೈಲ್ದವ್ರನ್ನೂ ಪ್ರತಿಷ್ಠೆ ಪೂರ್ವಾಂತ ಪ್ರತಿಷ್ಠೆ ಜಲ ದಿವಸ ತೆ ತಶ್ಮಳ ಸಂಧಾನ ಹೇ ಆತ ವಿಶೇಷ ರೀತಿ ಚಲತ ಸಹ ಅನಿ ಹಿಂಕ ಅತ್ಯೇಕ 5 ವರ್ಷಾಂಬಿತರಿ ದೇವಾಲಯಚೆ ಪೈಲೆಯಚೆ ಜೀರ್ಣ ಜಲ್ಲಿ ಕಟ್ಟಡ ಅತ್ ನವೀನೀಕರಣ ಅತ್ತಚ ಆಧುನಿಕ ರೀತಿರಿ ಪ್ರೇ ವಿಶೇಷ ಶೈಲಿ ಚಿರಿ ಕುಳಾಯಿ ಲೋಕಾನಿ ಭಜಕ ಲೋಕ ತಂಗ ತಂಗೆಲ್ ಸಹಾಯ ಸ್ಥಾನ
रौप्यमय तशीच लाकडाचे कार्विंगाचे कार्य अशोटो घडिल्ले आसा. तशीच आतांनी मुखारी परिवार देवाचे बी हांगा प्रतिश्ठा जावचे आसा, ते बी मुहूर्तांनी कळना आनी ते बी कार्य जाता. तशीच हाजे निमित्तान हांगाचे कसे की म्हळ्यार प्रसादा मुखांतरचे कसले एक विचार काजले मुखार कसले कार्यक्रम करता म्हळ्यार हांगाचे एक देवाल्या प्रसाद मागचे म्हणून घेना क्रम आसा करमलेपणाचो. ते प्रसाद विचारून प्रसादा मुखांतर मार्गदर्शन घेवचे. तशे हांव हांगा कुळाय लोक भजक लोक अन्य कुळाय लोक बी हांगा येवन चलतल बी आसाची अशी तांगेले काम जाल्लें आसा, तांगेले बी सेव जाल्लें आसा. तांकां तांगेले मना प्रमाणे हांगा येवन सेव करून घेवन गेल्ली कडना तांगेले मना प्रमाणे बी कार्य जाल्लें आसा. अशीची आमी बी हांगा अर्चकत्व करून घेवन हांगा बी कसले एक अपेक्षा करना अशी हांगा पुजन करून आयिल्लें आसा. आमगेलें बी बरें जाल्लें आसा अशें एक आमगेलें एक कसो की म्हळ्यार हेच एक देवाचे आशिर्वाद. आनी तशी कुळाय लोकांक भजक लोकांक हांगा येवन देवाल्या मागणी दवरपा तांगेले की बी कश्ट निवारण जावका अशें म्हळ्यार आमगेली व्हड इच्छा आसा. अशी देवालयाचे अभिवृद्धी संबंदान मार्गदर्शन दिल्लें आसा. अशी कुळाय लोकांक भजक लोकांक अशी बरें जावो तशी देवालय अभिवृद्ध जावो म्हूण घेवन आमगेले एक दोन उतर हांगाचे देवस्थानांत भितर हे स्पंदना टिवीचे आयिल्ले तांकां हांगा मार्गदर्शन दिल्लें आसा. अशी ही सेव करता तशी तांकां बऱ्यापण जावो अशें म्हूण घेवन आमी सर्व मागणी करून आमगेले एक दोन उतर समाप्त करतात. गनिभ प्रज्वलिप जटाधरति नेत्र सर्प कुंडल भरित भाग्यदात भय संहरण दीनोद्धरण देव नमो भैरवा नमो काल भैरवा नमो भैरवा नमो काल भैरवा य विजित महाकराड रूपना जनांग व्याणभूपनमित बल त्रिशूल वेद धर सुवीर नमो भैरवा नमो काल भैरवा नमो भैरवा नमो काल भैरवा ಕೆವೀರ ಕಂಕಣ ಸ್ಫುರಿತ ಶೋಣಾಂಬರ ದುಡುಗೆಯ ಮೆರವ ಕಟಿಗೆ ಘಂಟೆ ಮಾಲೆ ಧರಿಸಿ ರಂಜಿಸಿರುವ ದೇವ ನಮೋ ಭೈರವ ನಮೋ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ ಯುಗಕ್ಕೆ ಗೆಜ್ಜೆ ನೂಪುರ ಮೆರೆವ ಪೆಂಡೆಯುಗಳ ನಾನ ಬಿರಿದಿನ ಅಲಂಕಾರ ಶೋಭಿಸಿರುವ ವೀರ ಅಪಾರ ದೇವ ನಮೋ ಭೈರವ ನಮೋ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ ಬೆಸನದಿಂದ ರಾಮೇಶ್ವರಕ್ಕೆ ತೆರಳಿ ರಾಮ ಕ್ರತು ವಿಸ್ತರದ ಸೇತು ಸ್ನಾನಗಳನ್ನು ವಿರಚಿಸಿದ ಮಹಾನುಭಾವ ನಮೋ ಭೈರವ ನಮೋ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ ಸುವ ಶೇಷಾಚಲಕ್ಕೆ ಅರ್ಥಿಯಿಂದ ಬಂದು ನೆಲೆಸಿ ಭಕ್ತಿಯಿಂದ ಸೇವೆಗೈದು ಕೀರ್ತಿಯನ್ನು ಪಡೆದ ದೇವ ನಮೋ ಭೈರವ ನಮೋ ಕಾಲ ಭೈರವ
ನಮೋ ಭೈರವ ನಮೋ ಕಾಲ ಭೈರವ. ನಾಲ್ಕು ದಿಕ್ತೇಶದಲ್ಲಿರುವ ಭಕ್ತ ಜನರ ಬರಿಸಿ ವರದು ಕಪ್ಪ ಕಾಣಿಕೆಯ ಭಂಡಾರ ತುಂಬಿಸಿರುವ ದೇವ ನಮೋ ಭೈರವ ನಮೋ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ. ತಿರುಮಲೇಶ ಸ್ಥಳಗಳಲ್ಲಿ ಗಲ್ಲಿಗೈದು ದೃಢದಿ ಬಲ್ಲವಿಕೆ ಮಂತ್ರಿತ್ವವನ್ನು ನಿಲ್ಲದೆ ಕೈಕೊಂಡ ಧೀರ ನಮೋ ಭೈರವ ನಮೋ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ. ಜನರ ಪತ್ತು ಸಂಕಟಗಳ ನಿನಗೆ ಅರಿಕೆ ಗೈಯೆ ಶ್ರೀ ಒಡೆಯ ನೋಡ್ತಿದು ವಿಘ್ನ ಒಡನೆ ವಿವರಿಸಿ ಪೇಳುವ ದೇವ ನಮೋ ಭೈರವ ನಮೋ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ. ಬಿಡದೆ ಪೀಡೆಗೊಡುವ ಕೆಡುಕ ಗ್ರಹ ಪಿಶಾಚಿಗಳನ್ನು ಹರಿತೀರ್ಥವ ಪ್ರೋಕ್ಷಿಸುತ್ತ ಬಿಡಿಸಿ ಬಾಧಕವ ನಿಲ್ಲಿಸುವ ನಮೋ ಭೈರವ ನಮೋ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ. ಮೂಲಿಕೆಯ ಪುರದ ಶ್ರೀ ವೆಂಕಟೇಶನ ಚರಣ ಸೇವ್ಯನಾಗಿ ಭಕ್ತರ ಪೊರೆಯುತಿಹ ಶ್ರೀ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ ನಮೋ ಭೈರವ ನಮೋ ಕಾಲ ಭೈರವ. ನಮೋ ಭೈರವ ಎನಲು ಅಪಮೃತ್ಯು ಪರಿಹಾರವು ನಮೋ ಭೈರವ ಎನಲು ಅಪಮೃತ್ಯು ಪರಿಹಾರವು ನಮೋ ಭೈರವ ನಮೋ ಕಾಲ ಭೈರವ. ಸ್ಪಂದನ ವಾಹಿನಿಂತು ದೇವದರ್ಶನ್ ಪಳೆತ ಶಿಲೆ ಸಕ್ಕಡಂಗೆಲ್ ಬಾಂಧವಾಂಕ ಕಾರ್ಯಕ್ರಮ ಪಳೆಯಿಲ್ಯಾಕ ಹಾವ ಧನ್ಯವಾದ ಸಂಗ್ತ ಇತ್ಯಾಕ ಮಳಾರಿ ತುಂಬಿ ಅಮ್ಗೆಲ್ ಕಾರ್ಯಕ್ರಮ ಪಳೆಯಲ್ ನಿಮಿತ್ತ ಅಮ್ಕ ಅಮ್ಮಿ ಕೆಲಲ್ ಕಾಮಾಚ ಏಕ ಮಹತ್ವ ಕೇಳ್ತ ತಶೀಚಿ ಹ್ಯಾ ಕಾರ್ಯಕ್ರಮಕ ಯಶಸ್ಸು ಮೆಳಕ ಜಲ್ಲರಿ ತುಮ್ಗೆಲೆ ಯೋಗ್ದಾನಸ್ ತುಂಬಿ ಪಳೆಯಿಲ್ ನಿಮಿತ್ತ ಹ್ಯಾ ಕಾರ್ಯಕ್ರಮ ಚಂದ ಈ ವಡ್ತ ಅಮ್ಗೆಲ್ ಸ್ಪಾನ್ಸರ್ ಜವನಶ್ಚೇ ದೇವಗಿರಿ ಟೀ ಹನಿ ಅಮ್ಕ ಅಭಿನಂದನ್ ಸಂಗ್ಲ ಹೇ ಕಾರ್ಯಕ್ರಮ ಕೆಲ್ಲೆಲ್ಲಾಕ ತಶೀಚಿ ಹಂತು ಮಸ್ತ್ ಭಾಗ ಅಮ್ಗೆಲ್ ವೀಕ್ಷಕಾಂಕ ವತ್ತ ಮುಣ ಅಮ್ಮಿ ಕೆದ್ನಾಯ್ ಸಂಗ್ತಾಚಿ ಕಾರ್ಯಕ್ರಮ ಪಳೆಯಿಲೆ ತುಂಗ್ ಸಕ್ನಾಂಕ ಧನ್ಯವಾದ ಸಂಗ್ತಾಚಿ ಐಚಿ ಹೇ ಕಾರ್ಯಕ್ರಮ ಹಂಗ ಮುಕ್ತಾಯ ಕರ್ತಾಚಿ ಕಾರ್ಯಕ್ರಮ ಪಳೆಯಿಲ್ ತುಮ್ಕ ಅನೇಕ ಪಟ್ಟಿ ಧನ್ಯವಾದ. ದೇವಗಿರಿ ಟೀ ಪ್ರೆಸೆಂಟ್ಸ್ ದೇವದರ್ಶನ.